10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದರು. ಇನ್ನು ನಮ್ಮ ವಿಜಯವು ಸೂರ್ಯ ಉದಯವಾಯಿತೆಂದು ಭಾವಿಸಿದರು. ಆದರೆ ದ್ರೋಣರ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣರೇ ಧನುರ್ಧಾರಿಯಾಗಿ ನಿಂತಿರುವರು. ಅವರನ್ನು ಬೇರಿಸಿ ಮುನ್ನುಗ್ಗಲು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದೇಹ ನಾನು ಪ್ರಯತ್ನಿಸಿದೆ, ವಿಫಲನಾಗಿ ಹಿಂದಿರುಗಿದೆ. ದ್ರೋಣರ ಚಕ್ರವ್ಯೂಹವನ್ನು ಭೇದಿಸಲು ನಮಗೆ ಸಾಧ್ಯವಾಗುತ್ತಿಲ್ಲ. ದ್ರೋಣರಿಂದ ಹತಾಶರಾಗಿಸುವುದರಿಂದ ಇದಕ್ಕೊಂದು ಉಪಾಯವನ್ನು ಹುಡುಕಲೇಬೇಕು ಅಗ್ರಜ. ಇಲ್ಲವಾದರೆ ಪರಾಜಯವು ಖಂಡಿತ. ಪರಾಜಯ ಪರಾಜಯ ಇದೆಂತಹ ಮಾತು ದೊಡ್ಡಪ್ಪ? ನಿಮ್ಮ ಕೈಯಲ್ಲಿ ಗದೆ ಇರುವಾಗ, ನನ್ನ ಕೈಯಲ್ಲಿ ಕಡಿದಲ್ಲಿರುವಾಗ, ನಮ್ಮ ಪೂಜಾ ತಂದೆ ಕಪ್ಪಿದೊಡ್ಡು ಯುದ್ಧ ಭೂಮಿಯಲ್ಲಿ ಹಾರಾಡುವಾಗ ಪಾಂಡವರಿಗೆ ಅಪಜಯವೇ ನಮಗೆ ಒದಗಿ ಬಂದಂತ ಆಪತ್ತೇನು ದೊಡ್ಡಪ್ಪ? ಅಭಿಮನ್ಯು, ದೊಡ್ಡಪ್ಪ, ಚಕ್ರವನ್ನು ಭೇದಿಸುವ ಶಕ್ತಿ ನಮ್ಮಲ್ಲಿಲ್ಲ. ವ್ಯೂಹದಿಂದ ರಕ್ಷಿಸವಾದ ಕೌರವ ಯೋಧರ ಬಾಣದ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಅದಕ್ಕೋಸ್ಕರ ಇಷ್ಟೊಂದು ಚಿಂತೆ ದೊಡ್ಡಪ್ಪ? ಕುಮಾರ ಅಭಿಮನ್ಯು, ಬಿಡೆ ಚಿಂತೆನು ತಡವ ಮಾಡ್ದೆನಗೆ ಕೊಡು ಅಭಯ. ದೊಡ್ಡಪ್ಪ, ಕುಮಾರ ಅಭಿಮನ್ಯು, ಬಿಡೆ ಚಿಂತೆನು ತಡವ ಮಾಡ್ದೆನಗೆ ಕೊಡುನೆ ಅಭಯ. ಬಿಡ್ದು ದ್ರೋಣರ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನೆಲ್ಲ ದೊಡ್ಡಪ್ಪ. ಬಿಡಿದು ದ್ರೋಣರ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳ ರಣದೊಳಗೆ ಕಣಕಿದರೆ ಕರುಳುಗಳ ಬಗೆದುಳಗೆ ದೊಡ್ಡಪ್ಪ. ರಣದೊಳಗೆ ಕಣಕಿದರೆ ಕರುಳುಗಳ ಬಗೆದುಳು ಬಿಡೆ ಚಿಂತೆನು ತಡವ ಮಾಡ್ದೆನಗೆ ಕೊಡುನೆ ಅಭಯ. ದೊಡ್ಡಪ್ಪ, ತಂದೆ ಪಾರ್ಥನ ದಯವೊಂದಿರಲಿ, ಇಂದ್ರೇಶನು ತಾನೇ ಬರಲಿ. ದೊಡ್ಡಪ್ಪ, ತಂದೆ ಪಾರ್ಥನ ದಯವೊಂದಿರಲಿ, ಇಂದ್ರೇಶನು ತಾನೇ ಬರಲಿ. ರಣದೊಳಗೆ ಕಣಕಿದರೆ ಕರುಳುಗಳ ಬಗೆದುಳುವೆ. ರಣದೊಳಗೆ ಕಣಕಿದರೆ ಕರುಳುಗಳ ಬಗೆದುಳು ಬಿಡೆ ಚಿಂತೆನು ತಡವ ಮಾಡ್ದೆನಗೆ ಕೊಡುನಿ ಅಭಯ. ದೊಡ್ಡಪ್ಪ, ನಾನು ಆ ದ್ರೋಣ ಚಕ್ರವನ್ನು ಭೇದಿಸಲು ಬಂದಿದ್ದು, ಇದರ ಅವಕಾಶ ಮಾಡಿಕೊಡಿ. ಕುಮಾರ ಅಭಿಮನ್ಯು, ನೀನಿನ್ನು ಚಿಕ್ಕವನು, ಅಲ್ಲದೆ ಈ ಕೆಲಸವು ನಿನ್ನಿಂದ ಸಾಧ್ಯವಿಲ್ಲ. ನಾವೆಲ್ಲರೂ ಜೀವಿಸಿದ್ದು ಈ ಅಸಾಧ್ಯ ಕೆಲಸಕ್ಕೆ ನಿನ್ನನ್ನು ಕಳುಹಿಸಲು ಸಮಾಧಾನವಿಲ್ಲ. ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಅಭಿಮನ್ಯುವು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಇಡೀ ಸೈನ್ಯವನ್ನೇ ಛಿದ್ರ ಮಾಡಿಬಿಡುವೆವು. ದೊಡ್ಡಪ್ಪ, ನಾನು ಚಿಕ್ಕವನಿಂದ ಈ ರೀತಿ ಹೇಳುತ್ತಿರುವೆಯ? ನಿಮ್ಮ ಕಣ್ಣು ಮುಂದೆ ಇರುವ ಈ ದೇಹವು ಚಿಕ್ಕದಾಗಿರಬಹುದು, ಆದರೆ ಅದರೊಳಗಿರುವ ಜೀವ ಜ್ಯೋತಿಯು ಚಿಕ್ಕದಲ್ಲ. ಅದು ತನ್ನ ಮಹಾನ್ ಪ್ರಕಾಶದಿಂದ ಕುರುಕ್ಷೇತ್ರ ಯುದ್ಧನ ಬೆಳಗಲು ಅವಕಾಶ ಮಾಡಿಕೊಡಿ. ನನ್ನನ್ನು ಮಗನಾಗಿ ಪಡೆದ ವೀರ ಧನಂಜಯನು ನಾನು ಮಾಡುವ ಸಾಹಸವನ್ನು ನೋಡಿ ಆನಂದದಿಂದ ತಲೆದೂಗಲಿ. ವೀರ ಮಾತೆಯಾದ ಸುಭದ್ರಾ ದೇವಿಯು ಆನಂದಶ್ಯಗಳನ್ನು ಸುರಿಸಲಿ. ಯೋಗ್ಯ ಸಾರು ದೊರೆತಾಗ ಕೀರ್ತಿಶಾಲಿಯಾಗುವುದು ಕ್ಷಾತ್ರ ನೇಮ. ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿ ಕಡೆಗಿಂದ ಅಡಿಗೆ ಮನೆಯಲ್ಲಿ ಕುಳಿತು ಕಾಯಿ ಪಲ್ಯಗಳನ್ನು ಕತ್ತರಿಸುವುದಕ್ಕಲ್ಲ. ದೊಡ್ಡಪ್ಪ, ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯ ತಿಳಿದಿದೆ. ಈಗಾದ್ರೂ ಅವಕಾಶ ದೊರೆತಿದೆ, ಅದನ್ನು ವ್ಯರ್ಥ ಮಾಡಬೇಡಿ. ನನಗಿನ್ನು ಅನುಜ್ಞೆಯನ್ನು ಕೊಡಿ. ಆಗ ತಿಳಿವಿರಿ ಪಾರ್ಥನ ಮಗ ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಅಭಿಮನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಛಿದ್ರ ಮಾಡಿಬಿಡುವೆವು. ನಿನ್ನಿಷ್ಟದಂತೆ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವನು. ಯುದ್ಧರಂಗದಲ್ಲಿ ನೀನು ಅವನನ್ನು ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಹಚ್ಚಳೆಯದೆ ಪುನಃ ಅವನನ್ನು ಸೇರಲಿ. ಕುಮಾರ, ಹೋಗು, ದೇಶೀಯನಾಗು. ದ್ರೋಣರ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದ ನನಗೆ ವಜ್ರ ಕವಚಂತಿರುವಾಗ ನನಗೆ ಭಯವೇ ಇಲ್ಲ. ದೊಡ್ಡಪ್ಪ, ಕುಮಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ. ಅಂಗಣಕ್ಕೆ ಹೋಗೋಣ. ದೊಡ್ಡಪ್ಪ, ಕುಮಾರ, ವೀರ ಧನಂಜಯ ಎನ್ನಯ ಕಂಡೆ ಭಯವೇನೆಂಬುದ ನಾನರಿಯೇ. ಕುಮಾರ, ದೊಡ್ಡಪ್ಪ, ವೀರ ಧನಂಜಯ ಎನ್ನಯ ಕಂಡೆ ಭಯವೇನೆಂಬುದ ನಾನರಿಯೇ. ದ್ರೋಣನ ಚಕ್ರವ್ಯೂಹವ
ರಘುನಂದನೆ ನಿನ್ನಯ ಶೌರ್ಯದಿ ಮಳೆಗಲಿ ರಣವು ನಿನ್ನಯ ಶೌರ್ಯದಿ ಮಳೆಗಲಿ ರಣವು ಹೂಮಳೆಗರೆಯಲು ಸುರಗಣವು ಹೂಮಳೆಗರೆಯಲು ಸುರಗಣವು ರುದ್ರನ ಮೆಚ್ಚಿಸಿ ಬಾಸು ಪದಾರ್ಥವ ಪಡೆದ ವೀರ ವರಗುಣನೆ ಪಡೆದ ವೀರ ವರಗುಣನೆ ಪಡೆದ ವೀರ ವರಗುಣ ಸಂಗೀತದವಾಣಿ ಉತ್ತರ ಓ ರಾಣಿ ಸ್ವರ ಸಂಗೀತದವಾಣಿ ಓ ರಾಣಿ ಸ್ವರ ಸಂಗೀತದವಾಣಿ ಮನ ತಣಿತೆ ಚಿನ್ಮಯ ಗುಣವೇಣಿ ಮನ ತಣಿತೆ ಚಿನ್ಮಯ ಗುಣವೇಣಿ ಓ ರಾಣಿ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭ ಯೋಗದ ಸಿರಿಯೇ ಬಾರನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭ ಯೋಗದ ಸಿರಿಯೇ ನಯನ ಕಂಗೊಳಿಸುವ ನವಿಲವು ಗರಿಯೇ ನಯನ ಕಂಗೊಳಿಸುವ ನವಿಲವು ಗರಿಯೇ ಕುಣಿತ ಬಾ ತಾಳಕ್ಕೆ ನಲಿಯುತ್ತ ಬಾ ತೊಳೆಯುತ್ತ ಬಾ ರಾಗಕ್ಕೆ ಸ್ವರ ಗೀತೆಯಾಗಿ ಆಡುವ ಬಾ ಕುಣಿತ ನಲಿಯುತ್ತ ಜಗವ ನಲಿಸುತ್ತ ಆಡುವ ಬಾ ಓ ರಾಣಿ ಸ್ವರ ಸಂಗೀತದ ಬಾಳಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಓ ರಾಣಿ ಉತ್ತರ ಉತ್ತರ ನಯನ ಕಂಗೊಳಿಸುವ ನವಿಲಂದನಿನ ಕಂಗೊಳಿಸುವ ನವಿಲಂದನಿನ ಕುಣಿಯುವ ರಾಗದಿ ನಲಿಯುವ ರಾಗದಿ ಸ್ವರ ಗೀತೆ ಹಾಡಿ ನಿನ್ನ ದೇವನ ಸಂದೇಶ ಹೊಂದಿದೆ. ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ?
ನನ್ನ ಸರ್ವಸ್ವವನ್ನೇ ಅರ್ಪಿಸಿರುವೆನು ಅಂದ ಮೇಲೆ ನಮ್ಮದಾಗಿ ಏನು ಉಳಿದಿರುವುದು ಸ್ವಾಮಿ? ನಾನು ಕೇಳಿದ್ದು ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ನಿಮ್ಮದೇ ಅಲ್ಲವೇ? ಪುನಃ ಕೊಡುವ ಅಗತ್ಯವಿದೆಯೇ ಸ್ವಾಮಿ? ನಾನು ಅದನ್ನು ಬಲ್ಲೆನೂ ಪ್ರೇಯಸಿ. ಪ್ರತಿದಿನವೂ ಪ್ರತಿ ಕ್ಷಣವೂ ನಿಮ್ಮಿರುವರ ಪ್ರೇಮ ಪೂಜೆಯನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ಉತ್ತರ ಅಲ್ಲಿ ನೋಡು. ಉತ್ತರ ವಸಂತರ ಬಳ್ಳಿ. ಉತ್ತರ ಮನ ದಾಸೆ ನಿನ್ನ ಬಯಸುತ್ತಿದೆ ಮನ ದಾಸೆ ನಿನ್ನ ಬಯಸುತ್ತಿದೆ ಸುಂದರಿ. ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನಕಾನಂದವ ನೀಡು ಬಾ. ಮನ ದಾಸೆ ನಿನ್ನ ಬಯಸುತ್ತಿದೆ ಸ್ಥಿರವಾಗಿರಲಿ ದರದೊಳಗೆ ಸ್ಥಿರವಾಗಿರಲಿ ದರದೊಳಗೆ ಮಿಲನದ ತನುಮನ ಮಿಲನದ ತನುಮನ ಬೆರೆತ ಹಾಲು ಜೇನಿನಂತೆ ಮನ ದಾಸ ನಿನ್ನ ಬಯಸುತ್ತಿದೆ ಮನ ದಾಸ ನಿನ್ನ ಬಯಸುತ್ತಿದೆ ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನಕಾನಂದವ ನೀಡು ಬಾ. ಮನ ದಾಸ ನಿನ್ನ ಬಯಸುತ್ತಿದೆ ಉತ್ತರ ಎಲ್ಲಿ ದೇವ? ವಸಂತರ ಬಳ್ಳಿಯು ದಿನ ದಿನವೂ ಹೊಸ ಹೊಸ ಹೂಗಳಿಂದ ಪ್ರಕೃತಿಯನ್ನು ನಲಿಸುವುದು. ಹಕ್ಕಿಗಳು ದಿನ ದಿನವೂ ಹೊಸ ಹೊಸ ಗಾನದಿಂದ ಸೃಷ್ಟಿಕರ್ತನನ್ನು ಆರಾಧಿಸವು. ಸರ್ವ ಸಾಕ್ಷಿಯಾದ ಸೂರ್ಯ ದೇವನು ದಿನ ದಿನವೂ ಹೊಸ ಹೊಸ ಕಾಂತಿಯಿಂದ ಈ ಜಗತ್ತನ್ನೇ ಬೆಳಗುತ್ತಿರುವನು. ಪ್ರೇಮದ ವಿಚಾರ ಹಾಗೆಲ್ಲವೇ ಪ್ರೇಯಸಿ. ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ, ಈ ಸಮ್ಮಿಲನ, ಈ ಎರಡು ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಸಜೀವ. ಹೃದಯೇಶ್ವರಿ, ನನ್ನ ದಿನ ನಾವು ವಿಯೋಗದ ತೀವ್ರತೆಯಿಂದ ತಜ್ಞರಾಗಿದ್ದೆವು, ಪುನಃ ಸಮ್ಮಿಲಿತರಾಗಿರು. ಬಾ ಪ್ರೇಯಸಿ, ಈ ಆನಂದ ಸುಪ್ರಭಾತದಲ್ಲಿ ಕುಳಿತು ನಿಮ್ಮಿರುವರ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ. ಉತ್ತರ ದೇವರೇ ಪೂಜೆಯನ್ನು ಬಯಸಿರುವಾಗ ಭಕ್ತರಿರುವರು ನಿರಾಕರಿಸುವರಿ ಸ್ವಾಮಿ.
ಪ್ರೇಮದ ವಿಚಾರದಲ್ಲಿ ನೀವು ಮಹಾಪಂಡಿತರಲ್ಲ? ಹೌದಲ್ವೇ? ನಾವೇ ಆಯ್ದು ತಂದ ಈ ಪುಷ್ಪಮಾಲಿಕೆಯನ್ನು ಸ್ವೀಕರಿಸಿ ಭಕ್ತಳಲ್ಲಿ ಪ್ರಸನ್ನರಾಗಿ. ಸ್ವಾಮಿ, ಪ್ರಿಯತಮೆ. ಹೌದು ಪ್ರಿಯತಮ. ಪ್ರಿಯತಮೆ. ಹೋ ನೆಲ್ಲನೆ ಸವಿನಾ ಉತ್ತರ. ಪ್ರಿಯ ಪ್ರಿಯತಮೆ. ಉತ್ತರ. ಆ ದಿನ ದ್ರೋಣನ ಚಕ್ರವನ್ನು ಭೇದಿಸಲು ದೇವರು ಪ್ರಸನ್ನಾಗಿ ತನ್ನ ಪಾರ್ಶ್ವದ ಸ್ಥಾನ ಕೊಟ್ಟನು. ಬಾ ಪ್ರೇಷಿ, ಕುಳಿತುಕೊಳ್ಳಿ. ಇದೇನು ಇಂತಹ ಮುಖಭಂಗಿ? ನಮ್ಮಿಂದ ಏನಾದರೂ ಅಪರಾಧವಾಯಿತು? ಇಲ್ಲವೆಲ್ಲ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಜನ್ಮನವಾಣಿ ಸೇರೆ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಜನ್ಮನವಾಣಿ ಸೇರೆ. ವರನಾದಿ ಜೀವ ಎರಡು ದೇಹವೆಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಎನ್ಮನವ ನೀ ಸೇರೆ. ಕಣ್ಣಲ್ಲೇ ಬರದೆ ಪ್ರೇಮದ ಕವಿತೆಯ ನಲ್ಲೇ ನೀ ಸೇರೆ, ನನ್ನ ಒಲವಿನ ಜೊತೆಯಾಗಿ. ಕಣ್ಣಲ್ಲೇ ಬರದೆ ಪ್ರೇಮದ ಕವಿತೆಯ ನಲ್ಲೇ ನೀ ಸೇರೆ, ನನ್ನ ಒಲವಿನ ಜೊತೆಯಾಗಿ. ನಾಡು ಮಾತಿನಲ್ಲಿ ಎಂತ ಸುಖವಿದೆಯೋ, ನಾಡು ಮಾತಿನಲ್ಲಿ ಎಂತ ಸುಖವಿದೆಯೇ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಎನ್ಮನವ ನೀ ಸೇರೆ. ಒಲಿದು ನೀ ಬಾರೆ, ಎನ್ಮನವ ನೀ ಸೇರೆ. ಉತ್ತರ. ಅದು ಅರೆ
ಸ್ವಾಮಿ, ಉತ್ತರ ಇದೇನು ಇಂತಹ ಮುಖಭಂಗಿ? ನಮ್ಮೇರ್ವರಿದ್ದೇನಾದರೂ ಅಪರಾಧವಾಯಿತೆ ಸ್ವಾಮಿ? ಇಲ್ಲವಲ್ಲ. ಮತ್ತೇಕೆ ಈ ಮುಖಭಂಗಿ? ಏಕಿಲ್ಲವಲ್ಲ. ಉತ್ತರ ಆ ದ್ರೋಣ ಚಕ್ರವನ್ನು ಭೇದಿಸಲು ಆ ವಿದಿತ ರಾಜನ ಅನುಮತಿ ಪಡೆದು ಹೊರಟಿರುವನು. ನನ್ನನ್ನು ತಡೆಯಬೇಡಿ, ನಗುಮುಖದಿಂದ ಕಳಿಸಿಕೊಡಬಲ್ಲೆಯ? ಯುದ್ಧಕ್ಕಾಗಿ ಹೊಸ ಬಿಲ್ಲು ಬಾಣವನ್ನು ತಂದಂತಿದೆ. ಇದನ್ನೊಂದು ಸಾರಿ ನಿಮ್ಮ ಎದೆ ಇರಿಸಲೇ ಇದೆ. ಹಾ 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 ಬಿಡು ಉತ್ತರ ಬಿಡು. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿಲ್ಲ. ಹೇ ಅರಂಗರಾಜ ರಶ್ಮಿ, ನಿನ್ನ ಸತಿರು ತಂದ ಹೂವನ್ನು ಎದೆ ಹೇರಿಸಿ ರೂಪುಗೊಂಡ ರತಿಯಂತೆ ಚಂಚಕಳ ಪಟಾಕ್ಷ ಬಾಣಗಳನ್ನು ಹೂಡು. ಹೇ ಮನ್ಮಥ ಶಾಯಿನಿ, ನಿನ್ನ ಹೃದಯ ಮದಿರಂಗದ ಆಶೆಯನ್ನೇ. ಅಬ್ಬಬ್ಬಾ, ಒಂದೇ ಹೆಸರಲ್ಲಿ ಎಷ್ಟು ಪ್ರೇಮದ ಮಾತುಗಳು ಸ್ವಾಮಿ. ಉತ್ತರ ಆನಂದವಾದಿರೆ ನಾ ಬೇಡುವೆ ಪ್ರಿಯ ನಾ ಬೇಡುವೆ ರಾಜ ನೇತ್ರೆ ಕೋಪವೇ ಆನಂದವಾದಿರೆ ನಾ ಬೇಡುವೆ ಪ್ರಿಯ ನಾ ಬೇಡುವೆ ಕೋಮಲ ಬಾಲೆ ತಾರುಣ್ಯ ಕೋಮಲ ಬಾಲೆ ತಾರುಣ್ಯ ಆನಂದವಾದರೆ ನಾ ಬೇಡುವೆ ನಾ ಬೇಡುವೆ ಬಾಮಿನಿ ಕೋಪ ಯಾಕಿದ್ದ ರೂಪ ಬಾಮಿನಿ ಕೋಪ ಯಾಕಿದ್ದ ರೂಪ ತಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ತಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ಪ್ರೇಮ ಸತಿ ಪ್ರೇಮ ಸತಿ ನೀ ರಾಜ ರಾಜ ಕೋಪವೇ ಆನಂದವಾದರೆ ಉತ್ತರ ಇದು ಉಪಹಾಸ್ಯದ ಸಮಯವಲ್ಲ. ಉತ್ತರ ಘೋರ ಇದು ಬಂದೊದಗಿದೆ. ಈಗಲೂ ನೀನು ನಗುತ್ತಿವೆಯಾ? ಪ್ರಪಂಚದಲ್ಲಿ ಸೃಷ್ಟಿಕರ್ತ ಇಬ್ಬರೆಂದು ತೋರುತ್ತಿರುವುದು ಹಾಸ್ಯ ಪ್ರಿಯೆ. ಗಾನಶೀಲಿಯಾದ ಉತ್ತರನ ನಿರ್ಮಿಸಿದ ವಿಧಾತನೇ ಬೇರೆ. ಈ ಎರಡು ಪರಸ್ಪರ ವಿಭಿನ್ನ ಪ್ರಪಂಚದ ಉತ್ತರ. ಹಾಗಲ್ಲ ಸ್ವಾಮಿ, ನಿಜವನ್ನು ನಾವು ಹೇಳುವುದು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯ್ಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವಿರಿ. ಈಗ ವೀರಪತ್ನಿಯಾದ ವೀರಾಂಗನಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು. ಗಾನ ಕೋಗಿಲೆ ನಿನಗೆ ನನಗೆ ಏನ ಹೇಳಲೆ ಏನೆಂದು ಹೇಳಿದಿರಿ ಸ್ವಾಮಿ? ಮುದ್ದು ಕೋಗಿಲೆ ನಿನಗೆ ಏನ ನೀಡಲೆ ರಾಗ ಸಾಮ್ರಾಜ್ಯದ ರಾಣಿಯು ನೀವು ನಾಗ ಸೌಂದರ್ಯತೆ ಆಭರಣವೇನು ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಕುಣಿ
ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಮುದ್ದು ಕೋಗಿಲೆ ನಿನಗೆ ಏನ ನೀಡಲೇ ನನ್ನ ಮನದಲ್ಲಿ ಕುಣಿದೆನು ಮದನ ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದೆನು ಮದನ ನಮ್ಮ ಈ ಸಂಗಮಕ್ಕೆ ಸ್ವರ್ಗವೇ ಸೋಪಾನ ಉತ್ತರ ಪ್ರಿಯತಮ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಮುದ್ದು ಕೋಗಿಲೆ ನಿನಗೆ ಏನ ನೀಡಲೇ ಬೀಸಿದ ಸುಮಬಾಣ ಎದೆಯಲ್ಲಿ ತನ ಪ್ರತಿ ಧ್ಯಾನ ಮನ್ಮಥ ಬೀಸಿದ ಸುಮಬಾಣ ಎದೆಯಲ್ಲಿ ತನ ಪ್ರತಿ ಧ್ಯಾನ ಈ ಪ್ರೇಮ ಸ್ಪರ್ಶಕ್ಕೆ ಮನದಲ್ಲಿ ವಿರಹದ ಜ್ವಾಲೆ ಈ ಪ್ರೇಮ ಸ್ಪರ್ಶಕ್ಕೆ ಮನದಲ್ಲಿ ವಿರಹದ ಜ್ವಾಲೆ ನಮ್ಮ ಈ ಸಂಗಮಕ್ಕೆ ಸ್ವರ್ಗವೇ ಸೋಪಾನ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಮುದ್ದು ಕೋಗಿಲೆ ನಿನಗೆ ಏನ ನೀಡಲೇ ರಾಜದ ರಾಗ ಸೌಂದರ್ಯಕ್ಕೆ ಆಭರಣ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಮುದ್ದು ಕೋಗಿಲೆ ನಿನಗೆ ಮುತ್ತ ನೀಡಲೇ ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣ ತ್ಯಾಗ ಮಾಡಿದರೆ ಪ್ರಾಣೇಶ್ವರ ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಮೇಲ್ಕೊಳ್ಳಲಾರದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳಬಲ್ಲಳೆ. ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರನಾಗಿ ಉತ್ತರೆಯ ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನೆಯಾಗಿ ನಿರ್ವಹಿಸಲು. ಆಹಾ, ನಾನು ನೋಡುತ್ತಿದ್ದೇನೆ ಈಶ್ವರ. ಶಶಿರೇಖಾ ಮೆಲ್ಲು ಸಿರೆ ಸವಿಧಾನ ಎದೆ ಜಲ್ಲನೆ ಹೂವಿನ ಬಾಣ ಮೆಲ್ಲು ಸಿರೆ ಸವಿಧಾನ ಎದೆ ಜಲ್ಲನೆ ಹೂವಿನ ಬಾಣ ಉತ್ತರ ಸಮಯ ಕದನ ನಿನ್ನೇಹ ಮಧು ಸಂಚಲನ ಈ ದೇಹರ ಸಮಯ ಕದನ ನಿನ್ನೇಹ ಮಧು ಸಂಚಲನ ಚಿರನೂತನ ರೋಮಾಂಚನ ಚಿರನೂತನ ರೋಮಾಂಚನ ದಾಂಪತ್ಯದಿ ಸಂಚಾರ ಮೆಲ್ಲು ಸಿರೆ ಸವಿಗಾನ ಎದೆ ಜಲ್ಲನೆ ಹೂವಿನ ಬಾಣ
ವಿರಹಾಗ್ನಿ ನನ್ನೆದೆ ಸುಡಲು ಬೆಳದಿಂಗಳಾಯಿತು ಬಿಸಿಲು. ವಿರಹಾಗ್ನಿ ನನ್ನೆದೆ ಸುಡಲು ಬೆಳದಿಂಗಳಾಯಿತು ಬಿಸಿಲು. ಹೋರಾಡಿದೆ ಹಾರಾಡಿದೆ ಹೋರಾಡಿದೆ ಹಾರಾಡಿದೆ ನಿನ್ನೇಗೆ ನಾನು ನೋಡುತ್ತಿದ್ದೇನೋ ಈಶ್ವರ, ಸ್ವರ್ಣದ ಪುತ್ಥಳಿ ಶಿರಸದ ಮಾಧವ, ಸಂಪಿಗೆ ಗಂಧದಲ್ಲಿ ಮಲ್ಲಿಗೆ ಮಾಧುರ್ಯ, ಇಹ ಸಂಸಾರ ದುಃಖದ ಮಧ್ಯೆ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರೆ ಧನ್ಯ. ಹಾರ್ಯವರ್ತದಲ್ಲಿ ನೀವು ನಾರೀ ರತ್ನಳು, ನೀನು ಕ್ಷತ್ರಿಯ ರತ್ನನು. ಯುದ್ಧವು ನಿನ್ನ ಗೌರವ, ಕೀರ್ತಿ, ಸಂಪತ್ತಲ್ಲವೇ? ಹಾಗಾದರೆ ನಿಮ್ಗೆ ಯಾವ ಗೌರವ ಇಲ್ಲವೇ ಉತ್ತರ? ಈ ದಿನ ಅದೆಷ್ಟೊಂದು ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ಪತಿ ಪುತ್ರರನ್ನು ಬೀಳ್ಕೊಟ್ಟಿರೋರು, ಅವರಿಗೆ ಯಾವ ಗೌರವ ಇಲ್ಲವೇ ಉತ್ತರ? ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಕಾದಾಡುತ್ತಾ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದರ್ಪಿತಳಾದ ಮಡದಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸದ ವರ್ಣನೆಯನ್ನು ಕೇಳಿ ಆನಂದದ ಭಾಷವನ್ನು ಸುರಿಸಿದ ಮಾತೆ ಯಾರು? ಪುರುಷನ ಗೌರವವೇ ನಾರಿಯ ಗೌರವ, ಅದೇ ಅವಳ ಜೀವನ ಸರ್ವಸ್ವ. ಹಾಗಾದರೆ ನಿಮ್ಮೀರುವರು ಹಾಕಿದ ಈ ಪ್ರೇಮದ ವಿಜಯಮಾಲಿಂದ ಭೂಷಿತನಾಗಿ ನಾನಿನ್ನು ರಣಾಂಗಣಕ್ಕೆ ಹೊರಡುವೆನು. ರವಿ ಜಾರಿದ ಭಾಷಿ ಮೂಡಿದ ಓ ರವಿ ಜಾರಿದ ಭಾಷಿ ಮೂಡಿದ ರವಿ ಜಾರಿದ ಭಾಷಿ ಮೂಡಿದ ತಂಗಾಳಿ ಬೀಸಿ ಬಂತು ತಂಗಾಳಿ ಹೋಯ್ತು ತುಂಬಿದ. ಆನಾಗ ಸಂಪಿಗೆಯ ಬಾಮುಡಿಸುವೆ, ತಾರೆಯು ಮೆಚ್ಚೆಯಲ್ಲಿ ಹೊರಲಾಡುವೆ. ಆನಾಗ ಸಂಪಿಗೆಯ ಬಾಮುಡಿಸುವೆ, ತಾರೆಯು ಮೆಚ್ಚೆಯಲ್ಲಿ ಹೊರಲಾಡುವೆ. ಹಿರಿಯೇರಿ ಗುಹೆಯಲ್ಲಿ ಹಿರಿಯೇರಿ ಗುಹೆಯಲ್ಲಿ ಒಂದಾಗುವ ಓ ಸಂಗಾತಿಯೇ, ಸಂಗಾತಿ ಉಯ್ಯಾಲೆ ಆಡೋಣ ಬಾ. ರವಿ ಜಾರಿದ ಭಾಷಿ ಮೂಡಿದ ರವಿ ಜಾರಿದ ಭಾಷಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ ಚಲ್ಲಾಡಿ ಹೋಯ್ತು ತುಂಬಿ ಆನಂದ. ಜವದಲಿಸಿದೈನ ರವಿ ನನ್ನ ಭುವಿಯ ಪರಿಯ ವಿಜಯ. ಮಹಾಭೀಕರ ಜಗತ್ವನಿ ಪರ ಸಹಸ್ರ ಕೃಪಾನು ಭಯಂಕರ. ಮಹಾಭೀಕರ
ರಸಿಕ ಬಹು ಪದಾರ್ಥಿ ಬರಿತ ಮಾನಸದ ಮಹೋತ್ಸಾಹ ವಿಜಯ ಜವದಲ್ಲಿ ಚಿದೈ ನೆರವಿ ರಣಭುವಿಯ ಪರಿಯ ವಿಜಯ ಅಹಿದ ನಿವಲ ಯುದ್ಧ ತುರಗ ಗಜ ಸಹಿತ ಮೆರವ ವಿಭವ ಕಲಿತ ಅಹಿದ ನಿವಲ ಯುದ್ಧ ತುರಗ ಗಜ ಸಹಿತ ಮೆರವ ವಿಭವ ಕಲಿತ ನರೋಜುಕುಲ ಮಹಾಪಿಂಕುಲ ಪರಿತ ಗುರು ವಿಜಯ ಪರಿಕಲಿತ ಪರಿತ ಗುರು ವಿಜಯ ಪರಿಕಲಿತ ವಿಜಯ ಜವದಲ್ಲಿ ಚಿದೈ ನೆರವಿ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ಪರಮಾತ್ಮ, ಉಭಯ ಸೈನ್ಯಗಳ ನಡುವೆ ರಥವನ್ನು ನಿಲ್ಲಿಸು. ನನ್ನೊಡನೆ ಕಾದಾಡಲು ಬಯಸಿರುವ ಆ ಕ್ಷತ್ರಿಯ ವೀರನ್ನೊಂದು ಸಾರಿ ತೋರಿಸು. ನಿನ್ನಿಚ್ಛೆಯಂತೆ ಆಗಲಿ ಅರ್ಜುನ. ಅದೋ ಅಲ್ಲಿ ನೋಡು, ದುರ್ಯೋಧನನು ತನ್ನ 99 ಸಹೋದರನೊಳಗೂಡಿ ಯುದ್ಧವನ್ನು ಪ್ರಾರಂಭಿಸುತ್ತಿರುವನು. ಆತನ ಮಕ್ಕಳು ಸಹ ಅಲ್ಲಿಯೇ ಇರುವರು. ಅದೋ ಅಲ್ಲಿ ನೋಡು ಅರ್ಜುನ, ಆ ಸೈನ್ಯದ ಮಧ್ಯೆ ಶ್ವೇತ ವಸ್ತ್ರದ ಧರನಾಗಿ ಕಂಗೊಳಿಸುತ್ತಿರುವ ಆ ಪೂಜ್ಯನೇ ನಿನ್ನ ಪಿತಾಮಹನಾದ ಭೀಷ್ಮನು. ಈ ಯುದ್ಧವನ್ನು ಪ್ರಾರಂಭಿಸುವ ಮುಂಚೆ ಆತನಿಗೊಂದು ಸಾರಿ ನಿನ್ನ ನಮಸ್ಕಾರವನ್ನು ತಿಳಿಸು. ಆಜ್ಞೆ ಮಾಧವ. ಕುರುಪಿತಾಮಹ, ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸಿ. ಪರಮಾತ್ಮ, ಇದೇನಿದು? ಈ ನನ್ನ ಬಂಧು ಬಾಂಧವರೊಂದಿಗೆ ನಾನು ಯುದ್ಧ ಮಾಡಬೇಕೆ? ನನ್ನಿಂದಾಗಲೂ ದೇವ. ಇವರನ್ನು ನೋಡುತ್ತಿದ್ದರೆ ನನ್ನ ಹೃದಯವೇ ಕಂಪಿಸುತ್ತಿರುವುದು, ಕೈಕಾಲುಗಳು ನಡುಗುತ್ತಿರುವವು, ಗಾಂಡೀವವೇ ಜಾರಿತು. ನನ್ನನ್ನು ಉದ್ಧರಿಸು ದೇವ. ಕ್ಷತ್ರಿಯನಿಗೆ ಯುದ್ಧದ ಹೊರತಾಗಿ ಮತ್ತಾವ ಮಾರ್ಗವೂ ಇಲ್ಲವೇ? ಅದನ್ನು ತಿಳಿಸಿ ನನಗೆ ಕರುಣೆಯನ್ನು ತೋರಿ. ಅರ್ಜುನ, ಇಂತಹ ವಿಷಮಾಸಾರದಲ್ಲಿ ಇಂತಹ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಈ ಯುದ್ಧವು ಕ್ಷತ್ರಿಯನ ಧರ್ಮ. ನೀನಾ ಧರ್ಮವನ್ನು ಪಾಲನೆ ಮಾಡು. ಪರಮಾತ್ಮ, ಕ್ಷತ್ರಿಯನಿಗೆ ಯುದ್ಧದ ಹೊರತಾಗಿ ಮತ್ತಾವ ಮಾರ್ಗವೂ ಇಲ್ಲವೇ? ನಿನ್ನ ಈ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥರನ್ನಾಗಿ ಮಾಡು. ನಿನ್ನಿಚ್ಛೆ ಅರ್ಜುನ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ
ಮಂಗಳದಾಯಕ ಹರಿಯೇ ಜಯ ಪಾವನದಾಯಿ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶ್ರೀಯೋಲ ಜಯ ಮಂಗಳವರ ಗುಣ ಶ್ರೀಲೋಲ ಜಯ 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 ಹರಿಯೇ ಜಯ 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 ಹರಿಯೇ ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾಹರಿಯೇ ಜಯ ಮಂಗಳದಾಯಕ ಹರಿಯೇ ಜೈ ಇಂದಿರಾರಮಣ ಗೋವಿಂದ ಗೋವಿಂದ ಆತ್ಮನಾಮ ಪರಬ್ರಹ್ಮ ಗೋವಿಂದ ಗೋವಿಂದ ಪಾರ್ವತಿ ಪದಯೇ ಹರ ಹರ ಮಹಾದೇವ ಶಂಭೋ ಬಸವೇಶ್ವರ ಕೃಪಾಪೋಷ ನಾಟಕ ಮಂಡಲಕ್ಕೆ ಜಯ ನಾಟಕ ಮಂಡಲಕ್ಕೆ ಜಯ ನಾಟಕ ಮಂಡಲಕ್ಕೆ ಜಯ ಏನೇ ಬರಲಿ ಒಗ್ಗಟ್ಟಿರಲಿ ಹನುಮಾನ್ಗೆ ಜಯ